ಮುನಿರತ್ನ ಕ್ಷೇತ್ರಕ್ಕೆ ಮಂಜೂರಾಗಿದ್ದ ಹಣ ವರ್ಗಾವಣೆ ಮಾಡಲಾಗಿದೆ. ನೋಡಿ, ಶಾಸಕರ ಕ್ಷೇತ್ರಕ್ಕೆ ಮಂಜೂರಾಗಿದ್ದ ಹಣವನ್ನು ವರ್ಗಾವಣೆ ಮಾಡಲಾಗಿದೆ. ಟೆಂಡರ್ ಆಗಿರೋದನ್ನು ವಾಪಸ್ ಪಡೆದಿರೋದು ಖಂಡನೀಯ ಅಂತ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ವಿರುದ್ಧ ಎಂಎಲ್ಸಿ ರವಿಕುಮಾರ್ ಕಿಡಿಕಾರಿದ್ರು. ನಾಳೆಯ ಮುನಿರತ್ನ ಅವರ ಪ್ರತಿಭಟನೆಗೆ ನಮ್ಮ ಬೆಂಬಲ ಇದೆ. ಅಶ್ವಥ್ ನಾರಾಯಣ್ ಸೇರಿ ಅನೇಕ ನಾಯಕರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಸರ್ಕಾರ ತಮ್ಮ ಮನೆಯಿಂದ ಹಣ ಕೊಡ್ತಿದ್ದಾರಾ ಅಂತೇಳಿ ಪ್ರಶ್ನೆಯನ್ನು ಹಾಕಿದ್ದಾರೆ. ಕೋಟ್ಯಾಂತರ ಜನ ಕಟ್ಟುವಂಥ ಟ್ಯಾಕ್ಸಿಂದಾಗಿ ಕೊಡ್ತಾ ಇರೋದು ಅಂಥೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸೊ ಮುನಿರತ್ನ ಕ್ಷೇತ್ರಕ್ಕೆ ಮಂಜೂರಾಗಿರುವಂಥ ಹಣವನ್ನು ವರ್ಗಾವಣೆ ಮಾಡಲಾಗಿದೆ. ಬಿಜೆಪಿ ಶಾಸಕರ ಕ್ಷೇತ್ರಕ್ಕೆ ಮಂಜೂರಾಗಿದ್ದ ಹಣ ಈಗ ವರ್ಗಾವಣೆ ಆಗಿದೆ. ಸೊ ಹಾಗಾಗಿ ಟೆಂಡರ್ ಆಗಿರೋದನ್ನು ವಾಪಸ್ ಪಡೆದಿರೋದು ಖಂಡನೀಯ ಅಂಥೇಳಿ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ವಿರುದ್ಧ ಎಂಎಲ್ಸಿ ರವಿಕುಮಾರ್ ಕಿಡಿಕಾರಿದ್ದಾರೆ. ಪಾರ್ಟಿಯ ಶಾಸಕರಾಗಿರ್ತಕ್ಕಂಥ ಆರ್ ಆರ್ ನಗರದ ಮುನಿರತ್ನಂ ನಾಯ್ಡು ಅವರಿಗೆ ಮಂಜೂರಾಗಿರ್ತಕ್ಕಂಥ 126 ಕೋಟಿ ರೂಪಾಯಿ ಹಣನ ಬೇರೆ ಕ್ಷೇತ್ರಕ್ಕೆ, ಅಂದರೆ ಕಾಂಗ್ರೆಸ್ಸಿನ ಕ್ಷೇತ್ರಕ್ಕೆ ವರ್ಗಾಯಿಸೋದು ಅನ್ನೋದು ಇದು ಅತ್ಯಂತ ಖಂಡನೀಯ. ಅಷ್ಟೇ ಅಲ್ಲ, ಆರ್ ಆರ್ ನಗರಕ್ಕೆ ಮುನಿರತ್ನಂ ನಾಯ್ಡು ಅವರ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥ 126 ಕೋಟಿ ಬೇರೆ ಕಡೆಗೆ ವರ್ಗಾಯಿಸೋದಲ್ಲದೇ 15 ಕೋಟಿ ರೂಪಾಯಿ ಟೆಂಡರ್ ಆಗಿರೋದನ್ನು ಕೂಡ ಹಿಂಪಡೆದಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಇದು ಏನು ತೋರಿಸುತ್ತೆ ಅಂತ ಹೇಳಿದರೆ, ಆರ್ ಆರ್ ನಗರದ ಶಾಸಕರಿಗೆ ಮತ್ತು ಬಿ ಜೆ ಪಿಯ ಶಾಸಕರಿಗೆ ಫಂಡನ್ನು ಕೊಡದೇ ಇರೋದು. ನಾನು ಕೇಳ್ತೇನೆ, ಈ ಸರ್ಕಾರ ಏನು ತಮ್ಮ ಕಟ್ತಾ ಇರ್ತಕ್ಕಂಥ ಟ್ಯಾಕ್ಸ್ನಿಂದ ಬಂದಿರತಕ್ಕಂಥ ಹಣ ಎಲ್ಲ ಶಾಸಕರಿಗೂ ಕೂಡ ಕೊಡಬೇಕು? ಭಾರತೀಯ ಜನತಾ ಪಾರ್ಟಿ ಇದ್ದಂಥ ಸಂದರ್ಭದಲ್ಲಿ ಈ ರೀತಿಯ ಅನ್ಯಾಯವನ್ನು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಮಾಡಿಲ್ಲ. ಮುನಿರತ್ನಂ ಅವರಿಗೆ ಮಾಡತಕ್ಕಂಥ ಅನ್ಯಾಯ ಏನಿದೆ, ಇದು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಶಾಸಕರಿಗೂ ಮಾಡತಕ್ಕಂಥ ಅನ್ಯಾಯ ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಭಾವಿಸುತ್ತೆ. ನಾಳೆ ಏನು ನಮ್ಮ ಶಾಸಕರಾಗಿರ್ತಕ್ಕಂಥ ಮುನಿರತ್ನಂ ನಾಯ್ಡು ಅವರು ಹೋರಾಟವನ್ನು ಮಾಡ್ತಿದ್ದಾರೆ, ಅದರಲ್ಲಿ ನಮ್ಮ ಕಾರ್ಯಕರ್ತರು ಮತ್ತು ನಾಯಕರು ಭಾಗವಹಿಸಿ ಈ ಹೋರಾಟವನ್ನು ನಾವು ಮಾಡ್ತೇವೆ. ಮತ್ತು ಸರ್ಕಾರ ಕೂಡಲೇ ತಮ್ಮ ಆದೇಶವನ್ನು ಹಿಂಪಡೆದು ಮುಂಚೆ ಏನು ನಮ್ಮ ಸುದ್ದಿಗಾಗಿ ಜೀ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.